ಹಾಯ್, ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಎಲ್ಲರೂ ಆರಾಮಿದ್ದೀರಿ ಅಂತ ಅನ್ಕೊಳ್ತೀನಿ. ಇವತ್ತು ನಾನು ನನ್ನ ಡೈಲಿ ರುಟೀನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತಿಲ್ಲ. ಬದಲಾಗಿ ಮೋಸ್ಟ್ ಕಾಮನ್ ಆಗಿ ಒಂದು ಕ್ವಶನ್ ಬರ್ತಾನೆ ಇತ್ತು ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡಿದಾಗಿಂದ. ಸೊ ಆ ಕ್ವಶನ್ಗೆ ಇವತ್ತು ಉತ್ತರ ಕೊಡಬೇಕು ಅಂತ ಅಂದ್ಕೊಂಡೇನಿ. ನಾನು ಭಾಳ ದಿವಸದಿಂದ ಅಂದ್ಕೊಳತ್ತಿದ್ದೀನಿ ನಿಮ್ಮೆಲ್ಲರ ಪ್ರಶ್ನೆಗೆ ಉತ್ತರ ಕೊಡೋಣ ಅಂತ. ಸೊ ಹಾಗೆ ಮುಂದೆ ಹೋಗ್ತಾನೆ ಇತ್ತು. ಸೊ ಫೈನಲಾಗಿ ಇವತ್ತು ಸ್ವಲ್ಪ ಫ್ರೀ ಇದ್ದೆ, ಆರಾಮಾಗಿ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತಾ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡಬೇಕು ಅಂತ ಅಂದ್ಕೊಂಡೇನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾಕಂದರೆ ನಾನು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬೇಗ ಬರ್ತಾವು, ನೀವು ಆವಾಗಿಂದಾವಾಗಲೇ ವೀಡಿಯೋಸ್ನ ನೋಡ್ಬೋದು. ಹಾಗೆ ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡಿ 1.5 ವರ್ಷ ಆಯಿತು. ನನಗೂ ಗೊತ್ತಿರಲಿಲ್ಲ ಮಾನಿಟೈಸೇಷನ್ ಅಂದರೆ ಏನು, ಸ್ಯಾಲ್ರಿ ಯಾವ ಥರ ಬರುತ್ತೆ, ಯಾವಾಗ ಬರುತ್ತೆ ಅಂತ. ಮತ್ತು ನನಗೆ ಅದಕ್ಕಿಂತ ಮುಂಚೆ ನನಗೆ ಯೂಟ್ಯೂಬಿಂದ ಸ್ಯಾಲ್ರಿ ಬರುತ್ತೆ ಅನ್ನೋ ವಿಷಯನೂ ಗೊತ್ತಿರಲಿಲ್ಲ. ನೀವು ನಂಬ್ತಿರೋ ಇಲ್ವೋ, ಹಾಗೆ ನನ್ನ ಥರನೂ ಕೆಲವೊಂದು ಜನ ಇರ್ಬೋದು ಅಂತ ಅಂದ್ಕೊಳ್ತೀನಿ. ನಾನು ಯೂಟ್ಯೂಬ್ನ 5 ವರ್ಷದ ಹಿಂದೆ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ನನಗೆ ಅದರ ಹೆಂಗೆ ಶುರು ಮಾಡಬೇಕು, ಎಡಿಟಿಂಗ್ ಹೆಂಗೆ ಅಂದ್ಕೊಂಡು ನಾನು ಶುರು ಮಾಡೋಕ್ಕಾಗಿರಲಿಲ್ಲ. ನಮ್ಮ ಮನೆಯವ್ರನ್ನ ತುಂಬ ಸಾರಿ ಕೇಳಿದ್ದೆ, ನಾನು ಈ ಮನೆಗೆ ಬಂದಿದ್ವಲ್ಲ 5 ವರ್ಷದ ಹಿಂದೆ ಆವಾಗಲೇ ಕೇಳಿದ್ದೆ ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ. ಬಟ್ ಅವ್ರಿಗೂ ಅಷ್ಟೊಂದು ಸರಿಯಾಗಿ ಗೊತ್ತಿರಲಿಲ್ಲ, ಬೇಡ ಅದೆಲ್ಲ ಏನು ಫೇಕಾ ಏನು ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ, ಸುಮ್ಮನೆ ಅದೆಲ್ಲ ರಿಸ್ಕ್ ಬೇಡ ಅಂತ ಹೇಳ್ತಾಯಿದ್ರು. ಸೊ ನನಗೂ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಗೊತ್ತಿಲ್ಲದೆ ಇರೋ ಕಾರಣ ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿರಲಿಲ್ಲ. ಬಟ್ ಏನಾಗ್ತಿತ್ತಂದರೆ ನನಗೆ ಯಾವಾಗಲಾದರೂ ಅನಿಸ್ತಾನೆ ಇರ್ತಾ ಇತ್ತು, ಯಾರ್ದಾದರೂ ನಾನು ಚಾನಲ್ನ ನೋಡಿದಾಗ ನನಗೆ ಯೂಟ್ಯೂಬ್ ಚಾನಲ್ ನಾನು ಮಾಡಬೇಕು ಅಂತ ತುಂಬ ಸಾರಿ ಅನಿಸ್ತಾನೆ ಇತ್ತು. ಸೊ ಫೈನಲಾಗಿ ನಮ್ಮ ಮನೆಯವ್ರನ್ನ ಕೇಳಿದೆ ನಾನು, ಅವ್ರು ಪರ್ಮಿಷನ್ ಕೊಟ್ಟರು. ಅವರು ಯಾವುದಕ್ಕೂ ಬೇಡ ಅನ್ನಲ್ಲ, ಎನ್ಕರೇಜ್ ಮಾಡೇ ಮಾಡ್ತಾರೆ. ಬಟ್ ನನಗೆ ಎಡಿಟಿಂಗ್ ಬಗ್ಗೆ ಅಂತೂ ಏನೂ ಗೊತ್ತೇ ಇರಲಿಲ್ಲ. ನಾನು ಫಸ್ಟ್ ಶುರು ಮಾಡಿದ್ದು ಒಂದು ಅಂದರೆ ನಿಮ್ಗೆ ಅನಿಸ್ತಾ ಇರ್ಬೋದು ಇವರು ಪೇಮೆಂಟ್ ಬದಲು ಏನೇನೋ ಹೇಳ್ತಾ ಇದ್ದಾರಂತ, ಸ್ವಲ್ಪ ನನ್ನ ಬಗ್ಗೆ ನಾನು ಸ್ಟಾರ್ಟ್ ಹೆಂಗೆ ಮಾಡಿದೆ ಏನು ಅಂತ ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟು ಡೀಟೇಲಾಗಿ ಹೇಳೋಣ ಅಂತ ಸ್ವಲ್ಪ ನನ್ನ ಜರ್ನಿ ಸ್ವಲ್ಪ ಹೇಳ್ಕೊಳ್ತಾ ಪೇಮೆಂಟ್ ಬಗ್ಗೆ ಹೇಳ್ತಾ ಇದ್ದೀನಿ. ನಾನು ಫಸ್ಟು ನನಗೆ ರೆಸಿಪೀಸ್ ಮಾಡಬೇಕಾ ಅಥವಾ ವ್ಲಾಗ್ಸ್ ಮಾಡಬೇಕಾ ನನಗೆ ಏನೂ ಗೊತ್ತಿರಲಿಲ್ಲ. ಒಟ್ಟಿನಲ್ಲಿ ಯೂಟ್ಯೂಬ್ ಚಾನಲ್ ಶುರು ಮಾಡಬೇಕು ಅನ್ನೋದೊಂದೇ ನನ್ನ ತಲೆಯಲ್ಲಿತ್ತು. ನಾನು ಫಸ್ಟ್ ಶುರು ಮಾಡಿದ್ದು ಒಂದು ರೆಸಿಪಿ ಮೂಲಕ, ಹಿಂದಿ ರೆಸಿಪಿ ಒಂದೆರಡು ಶುರು ಮಾಡಿದೆ. ಹಿಂದಿ ರೆಸಿಪಿ ಚಾನಲ್ ಶುರು ಮಾಡೋಣ ಅಂದ್ಕೊಂಡು ಪಕೋಡದೊಂದು ರೆಸಿಪಿ ಮಾಡಿದೆ. ಬಟ್ ಎಡಿಟಿಂಗೆ ಗೊತ್ತಿರಲಿಲ್ಲ, ಆ ಒಂದು ವೀಡಿಯೋ ಇಟ್ಕೊಂಡು ನಾನು ಎಡಿಟಿಂಗ್ ಕಲಿತಾ ಹೋದೆ ಒಂದೇ ವೀಡಿಯೋದ ಮೇಲೆ. ಯೂಟ್ಯೂಬಲ್ಲಿ ತುಂಬಾ ಟೆಕ್ ಚಾನಲ್ಸ್ ಇವೆ, ಸೊ ಅದನ್ನು ನೋಡ್ತಾ ನೋಡ್ತಾ ನಾನು ಇದನ್ನು ಕಟ್ ಹೆಂಗೆ ಮಾಡೋದು, ವಾಯ್ಸ್ ಓವರ್ ಹೆಂಗೆ ಕೊಡೋದು, ಪ್ರತಿಯೊಂದು ಸ್ಟೆಪ್ಸ್ನ ನಾನು ಕಲಿತಾ ಹೋದೆ ಒಂದೇ ವೀಡಿಯೋದಲ್ಲಿ. ನಾನು ಈಗ ವಾಯ್ಸ್ ಓವರ್ ಕೊಡೋದಾದರೆ ನಾನು 5 ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ. ಬಟ್ ಆವಾಗೆಲ್ಲ ನಾನು 1-2-3 ನಿಮಿಷದ ವೀಡಿಯೋಗೆ ನಾನು 2-3 ದಿವಸ ತೊಗೊಂಡಿದ್ದೀನಿ. ಅಷ್ಟೊಂದು ನನಗೆ ಎಕ್ಸ್ಪೀರಿಯೆನ್ಸ್ ಇರಲ್ಲ. ಯಾರಿಗೇ ಆಗಲಿ ಯಾವುದೇ ಕೆಲಸ ಶುರು ಮಾಡಿದಾಗ ಅಷ್ಟೊಂದು ಎಕ್ಸ್ಪೀರಿಯೆನ್ಸ್ ಇರಲ್ಲ. ಸೊ ಆವಾಗ ನನಗೂ ಕೂಡ ತುಂಬ ಕಷ್ಟ ಆಯಿತು. ಕಷ್ಟಪಡದೆ ಯಾವುದು ಫಲ ಸಿಗಲ್ಲ ಅನ್ನೋದು ಗೊತ್ತೇ ಇದೆ. ಸೊ ನಾನು ಪ್ರತಿ ದಿವಸ ಒಂದೊಂದು ವೀಡಿಯೋ ಮಾಡ್ತಾ ಅದನ್ನು ಯಾವ ಥರ ಎಡಿಟಿಂಗ್ ಮಾಡೋದು ಏನೇ ಡೌಟ್ಸ್ ಇದ್ದರೂ ಕೂಡ ನಾನು ಯೂಟ್ಯೂಬಲ್ಲೇ ಸರ್ಚ್ ಮಾಡಿ ಅದನ್ನು ಅಲ್ಲೇ ಕ್ಲಿಯರ್ ಮಾಡ್ತಾ ಎಡಿಟಿಂಗ್ ಮಾಡ್ತಾ ಹಾಗೆ ಅದು ನನಗೆ ಪರ್ಫೆಕ್ಟ್ ಆಗೇ ಬಿಡ್ತು. ನನಗೆ ಈಗಲೂ ಅನಿಸ್ತಾ ಇರುತ್ತೆ ನಾನೇನಾದರೂ ಓದೋದ್ರಲ್ಲಿ ಈ ಥರ ಏನಾದರೂ ಎಫರ್ಟ್ ಹಾಕಿದರೆ ಎಲ್ಲಿರ್ತಿದ್ನೋ ಏನೋ ಅಂತ ತುಂಬ ಸಾರಿ ಅನಿಸಿದೆ ನನಗೆ. ಹಾಗೆ ಕೆಲವೊಬ್ರಿಗೆ ಅನಿಸ್ತಾ ಇರುತ್ತೆ ಯೂಟ್ಯೂಬ್ ವೀಡಿಯೋ ಹಾಕಿದ ತಕ್ಷಣವೇ ಪೇಮೆಂಟ್ ಶುರು ಆಗುತ್ತೆ ಅಂತ. ಬಟ್ ಆ ಥರ ಏನಿಲ್ಲ, ಯೂಟ್ಯೂಬ್ ವೀಡಿಯೋಸ್ ನಾವು ಹಾಕಿದ ಮೇಲೆ 4000 ಅವರ್ಸ್ ವಾಚ್ ಟೈಮ್ ಆಗಬೇಕು, ಜೊತೆಗೆ 1000 ಸಬ್ಸ್ಕ್ರೈಬರ್ಸ್ ಆಗಬೇಕು. ಅದಾದಮೇಲೇ ಅದು ಮಾನಿಟೈಸೇಷನ್ ಆಗುತ್ತೆ, ಮಾನಿಟೈಸೇಷನ್ ಆದಮೇಲೇ ನಮಗೆ ಸ್ಯಾಲ್ರಿ ಬರೋಕ್ಕೆ ಶುರು ಆಗುತ್ತೆ. ನಾನು ಶುರು ಮಾಡಿದ್ದು ಸೆಪ್ಟೆಂಬರಲ್ಲಿ. ಬಟ್ ನನಗೆ ತುಂಬ ಖುಷಿ ಅನಿಸುತ್ತೆ, ತುಂಬ ಬೇಗನೆ ನನ್ನ ಚಾನಲ್ ಮಾನಿಟೈಸೇಷನ್ ಆಯಿತು. ಕೆಲವೊಬ್ಬರೆಲ್ಲ ವರ್ಷಗಂಟ್ಲೇ ಕಷ್ಟಪಟ್ಟಿದ್ದಾರೆ. ಸೊ ನನಗೆ ಸೆಪ್ಟೆಂಬರಲ್ಲಿ ಶುರು ಮಾಡಿದ ತಕ್ಷಣ ನಂದು ಡಿಸೆಂಬರ್ ಎಂಡ್ ಜನವರಿ 1st ವೀಕಲ್ಲೇ ನನ್ನ ಚಾನಲ್ ಮಾನಿಟೈಸೇಷನ್ ಆಗೋಯಿತು. ತುಂಬಾ ಖುಷಿ ಆಯಿತು ನನಗೆ. ಬಟ್ ಯೂಟ್ಯೂಬ್ ಶುರು ಮಾಡಿದಾಗ ಸ್ವಲ್ಪ ನನಗೆ ಕಷ್ಟನೂ ಅನಿಸ್ತಾ ಇತ್ತು. 2-3 ವೀಡಿಯೋ ಮಾಡಿದ ತಕ್ಷಣ ನನಗೆ 1000 ಸಬ್ಸ್ಕ್ರೈಬರ್ ಯಾವಾಗ ಆಗ್ತಾರಪ್ಪ, 2-3 ವರ್ಷ ಅಂತೂ ಬೇಕೇ ಬೇಕು, ಇದು ನನ್ನಿಂದ ಆಗಲ್ಲ ಅಂತಲೂ ತುಂಬಾ ಅನಿಸಿದೆ ನನಗೆ. ಬಟ್ ಶ್ರಮ ಪಟ್ಟರೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ನನಗೀಗಲೂ ಕೂಡ ತುಂಬ ಖುಷಿ ಅನಿಸುತ್ತೆ ನನಗೆ ಇಷ್ಟೊಂದು ಸಬ್ಸ್ಕ್ರೈಬರ್ಸ್ ಆಗಿದ್ದಾರಾ ಅಂತ. ಯಾಕಂದರೆ 1000 ಸಬ್ಸ್ಕ್ರೈಬರ್ಸ್ ಆಗ್ತಾರಾ ಅನ್ನೋ ಡೌಟಲ್ಲೇ ಇದ್ದವಳು ನಾನು. ಈಗ 35,000 ಸಬ್ಸ್ಕ್ರೈಬರ್ಸ್ ಕ್ರಾಸ್ ಆಗಿದ್ದೀನಿ, ನನಗೆ ನಿಜವಾಗ್ಲೂ ನಂಬೋಕ್ಕಾಗಲ್ಲ. ಇದಕ್ಕೆಲ್ಲ ನಿಮ್ಮ
ಪ್ರೀತಿ ಹಾಗೆ ಸಪೋರ್ಟೇ ಕಾರಣ ಅಂತ ಹೇಳ್ಬೋದು. ಜನ್ವರಿಲಿ ನನ್ನ ಚಾನಲ್ ಮೊನಿಟೈಸೇಷನ್ ಆದರೂ ಕೂಡ ನನಗೆ ಪೇಮೆಂಟ್ ಬಂದಿದ್ದು ಏಪ್ರಿಲಲ್ಲಿ. ನನಗೆ ಇಷ್ಟು ಖುಷಿ ಆಯಿತು ಅಂತ ಹೇಳ್ತೀನಿ. ನನ್ನ ಫಸ್ಟ್ ಸ್ಯಾಲ್ರಿ ಬಂದಾಗ ನಮ್ಮ ಮನೆಯವ್ರನ್ನ ನಾನು ಅಂದರೆ ನಾನು ಅಕೌಂಟ್ ನಂಬರ್ ಕೊಟ್ಟಿದ್ದು ನಮ್ಮ ಮನೆಯವ್ರದ್ದೇ ಫಸ್ಟು, ಯಾಕಂದರೆ ನನ್ನ ಅಕೌಂಟನ್ನು ನಮ್ಮ ಮನೆಯವರೇ ಯೂಸ್ ಮಾಡ್ತಾಯಿದ್ರು. ನಾನು ಹೌಸ್ ವೈಫ್ ಅಂದಮೇಲೆ ಅಕೌಂಟ್ ಏನಕ್ಕೆ ಬೇಕು ಅಂದ್ಕೊಂಡು ನಾನು ಏನು ಯೂಸ್ ಮಾಡ್ತಾ ಇರಲಿಲ್ಲ. ಯೂಟ್ಯೂಬ್ ಅವರು $100 ಆದಮೇಲೇ ಅವರು ನಮಗೆ ಪೇಮೆಂಟ್ ಕೊಡೋದು. ಯೂಟ್ಯೂಬ್ ಶುರು ಮಾಡಿದಾಗ ಅಷ್ಟೊಂದು ವ್ಯೂಸ್ ಇರಲಿಲ್ಲ ನಂದು. ಕೆಲವೊಬ್ಬರೆಲ್ಲ ಅಂದ್ಕೊಳ್ತಾರೆ ಲೈಕ್ಸ್ ಮತ್ತು ಸಬ್ಸ್ಕ್ರೈಬರ್ಸ್ ಮೇಲೆ ಸ್ಯಾಲ್ರಿ ಬರುತ್ತೆ ಅಂತ, ಬಟ್ ಆ ಥರ ಇಲ್ಲ. ಮಾನಿಟೈಸೇಷನ್ ಆಗೋಕ್ಕೆ ಮಾತ್ರ 1000 ಸಬ್ಸ್ಕ್ರೈಬರ್ಸ್ ಬೇಕು, ಅದು ಬಿಟ್ಟರೆ ಸ್ಯಾಲ್ರಿ ಎಲ್ಲ ನಮ್ಮ ವ್ಯೂಸ್ ಮೇಲೇ ಬರುತ್ತೆ. ಸೊ ಅವಾಗೆಲ್ಲ ವ್ಯೂಸ್ ಸ್ವಲ್ಪ ಕಮ್ಮಿನೇ ಇತ್ತು ಯೂಟ್ಯೂಬ್ ಶುರು ಮಾಡಿದಾಗ. ಅದಾದಮೇಲೆ ನನಗೆ ಅಲ್ಲಿಂದ ಅದು $1 ಕಲೆಕ್ಟಾಗಿ $100 ಆಗಿ ನನ್ನ ಕೈಗೆ ಬರೋಕ್ಕೆ 4 ತಿಂಗಳು ನಾನು ವೆಯ್ಟ್ ಮಾಡಬೇಕಾಯಿತು. ಫಸ್ಟ್ ಸ್ಯಾಲ್ರಿ ಬಂದಾಗ ನಿಜವಾಗ್ಲೂ ನನಗೆ ಇಷ್ಟು ಖುಷಿಯಾಗಿತ್ತು ಅಂದರೆ ಅದನ್ನು ನನಗೆ ಹೇಳೋಕ್ಕೆ ಆಗಲ್ಲ. ಯಾಕಂದರೆ ನನಗೆ ಯಾವಾಗಲೂ ಅನಿಸೋದು ನಾನು ಸಂಪಾದನೆ ಮಾಡಿರೋ ದುಡ್ಡು ಒಂದು ಸಾರಿನೂ ಅದು ಹೆಂಗಿರುತ್ತೆ ಅನ್ನೋ ಒಂದು ಎಕ್ಸ್ಪೀರಿಯೆನ್ಸೇ ಇಲ್ವಲ್ಲ ಅಂತ ತುಂಬ ಸರಿ ಅಂದ್ಕೊಳ್ತಾ ಇದ್ದೆ ನಾನು. ಅವತ್ತು ನಮ್ಮ ಮನೆಯವರು ಸೆಕೆಂಡ್ ಶಿಫ್ಟು, ಡ್ಯೂಟಿಯಿಂದ ಒಂದು 7:30-8 ಗಂಟೆಗೆ ಬಂದರು. ರೂಮ್ಗೆ ಹೋಗಿ ಅವರು 11,000 ತೊಗೊಂಡು ಬಂದರು, ಸೀದಾ ನನ್ನ ಕೈಗೆ ಕೊಟ್ಟರು. ಕೊಟ್ಟಮೇಲೆ ನನಗೆ ಯಾಕೆ ಇವ್ರು ಇಷ್ಟು ದುಡ್ಡು ಕೊಡ್ತಾ ಇದ್ದಾರೆ, ಸುಮ್ಮನೆ ಏನೋ ಜೋಕ್ ಮಾಡ್ತಾ ಇರ್ಬೋದು ಅಂದ್ಕೊಂಡು ನಾನು ವಾಪಸ್ ಕೊಟ್ಬಿಟ್ಟೆ, ಬೇಡ ನಾನೇನು ಮಾಡಲಿ ಇಷ್ಟು ದುಡ್ಡು ತೊಗೊಂಡು ಅಂತ. ಬಟ್ ಅವ್ರು ಹೇಳಿದರು ಇಲ್ಲ, ಇದು ನಿನ್ನ ಪೇಮೆಂಟು, ಯೂಟ್ಯೂಬ್ ಸ್ಯಾಲ್ರಿ ಬಂದಿದೆ ಅಂತ. ನಿಜವಾಗ್ಲೂ ಇಷ್ಟು ಖುಷಿಯಾಗಿ ನಾನು ಹೇಗೆ ರಿಯಾಕ್ಟ್ ಮಾಡಬೇಕು ಅನ್ನೋದೇ ಗೊತ್ತಾಗಲಿಲ್ಲ, ಅಷ್ಟು ಖುಷಿಯಾಗಿತ್ತು ನನಗೆ. ತುಂಬ ಸಾರಿ ಎಲ್ಲ ಹೌಸ್ ವೈಫ್ಗೂ ಅನಿಸುತ್ತೆ ನಾವು ಅರ್ನ್ ಮಾಡಬೇಕು ಅಂತ. ಸೊ ಅವತ್ತು ಮಾತ್ರ ಹೇಳೋಕ್ಕಾಗದೇ ಇರೋಷ್ಟು ನನಗೆ ಖುಷಿಯಾಗಿತ್ತು ಅಂತ ಹೇಳ್ಬೋದು. ಯಾರು ತಾನೇ ಫಸ್ಟ್ ಪೇಮೆಂಟ್ ಎಕ್ಸ್ಪೀರಿಯೆನ್ಸ್, ನಿಮ್ಮೆಲ್ರಿಗೂ ಜಾಬ್ ಮಾಡೋರಿಗೆಲ್ರಿಗೂ ಗೊತ್ತೇ ಇರುತ್ತೆ ಫಸ್ಟ್ ಪೇಮೆಂಟ್ ಎಕ್ಸ್ಪೀರಿಯೆನ್ಸ್ ಯಾವ ರೀತಿ ಇರುತ್ತೆ ಅಂತ. ನನಗೂ ಕೂಡ ತುಂಬಾ ಖುಷಿಯಾಗಿತ್ತು ಅವತ್ತು. ಅದು ನನ್ನ ಫಸ್ಟ್ ಪೇಮೆಂಟು. ಬಟ್ ಮಂತ್ಲಿ ಎಷ್ಟು ಬರುತ್ತೆ ನಿಮ್ಮದು, ಎಷ್ಟು ಸ್ಯಾಲ್ರಿ ಅಂತ ಕೇಳ್ತಾ ಇರ್ತಾರೆ. ಬಟ್ ಹೇಗೆ ಅಂದರೆ ಒಂದೊಂದು ಸಾರಿ ಯೂಟ್ಯೂಬಲ್ಲಿ ಏನಾಗುತ್ತೆ ಅಂದರೆ ಪರ್ಟಿಕ್ಯುಲರಾಗಿ ಇಷ್ಟೇ ಅಂತ ಇರಲ್ಲ ಸ್ಯಾಲ್ರಿ. ನೀವು ಯಾವ ರೀತಿ ವೀಡಿಯೋಸ್ ಹಾಕ್ತಾ ಇರ್ತೀರ ಅದ್ರ ಮೇಲೆ ಪೇಮೆಂಟ್ ಬರ್ತಾ ಇರುತ್ತೆ. ಒಂದೊಂದು ಸಾರಿ ವ್ಯೂಸ್ ಜಾಸ್ತಿ ಹೋದರೆ ಪೇಮೆಂಟ್ ಜಾಸ್ತಿ ಬರುತ್ತೆ. ಒಂದೊಂದು ಸಾರಿ ನಾನು ವೀಡಿಯೋಸೇ ಹಾಕಿರಲ್ಲ, ನಿಮಗೆ ಗೊತ್ತಿರುತ್ತೆ. ಒಂದೊಂದು ಸಾರಿ 15 ಡೇಸ್ ಆ ಥರ ಎಲ್ಲ ಗ್ಯಾಪ್ ಆಗಿರುತ್ತೆ, ಅವಾಗ ಪೇಮೆಂಟ್ ಬರದೇನು ಇರ್ಬೋದು. ಯಾಕಂದರೆ ನಾವು ಯಾವ ರೀತಿ ವೀಡಿಯೋಸ್ ಹಾಕ್ತೀವಿ, ಯಾವ ರೀತಿ ವ್ಯೂಸ್ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ನಮ್ಮ ಪೇಮೆಂಟು. ಈ ತಿಂಗಳು $100 ಆಗಲಿಲ್ಲ ಅಂದರೆ ಪೇಮೆಂಟ್ ಬರಲ್ಲ, ಅವರು ನೆಕ್ಸ್ಟ್ ಮಂತ್ ಪೇಮೆಂಟ್ ಜೊತೆ ಸೇರಿಸಿ ಕೊಡ್ತಾರೆ. ಸೊ $100 ಆದ್ರೇ ಪೇಮೆಂಟ್ ಸಿಗುತ್ತೆ ನಮಗೆ. ಹಾಗೆ ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡಿದಾಗ ನನಗೆ ಏನು ಅನಿಸ್ತಾ ಇತ್ತಂದರೆ 1000 ವ್ಯೂಸ್ ಬಂದಿದೆ ಅಂತ ಅಂದರೆ ಇವ್ರಿಗೆ 1000 ರುಪೀಸ್ ಬಂದಿದೆಯೋ ಏನೋ, 10,000 ವ್ಯೂಸ್ ಬಂದಿದೆ ಅಂದರೆ ಇವ್ರಿಗೆ 10,000 ಬಂದಿದೆಯೋ, ಈ ಥರ ನನ್ನ ಲೆಕ್ಕಾಚಾರ ನನ್ನ ಥರ ತುಂಬ ಜನನೂ ಅಂದ್ಕೊಂಡಿರ್ತಾರೆ. ಸೊ ಅದನ್ನು ನಾನು ಯೂಟ್ಯೂಬ್ ಶುರು ಮಾಡಿದ್ಮೇಲೆ ಗೊತ್ತಾಯಿತು ಎಷ್ಟು ಬರುತ್ತೆ ಅಂತ. ಬಟ್ ಅಷ್ಟೊಂದೆಲ್ಲ ಇರಲ್ಲ, 1,000-10,000ಗೆಲ್ಲ ನಾವು ಅಂದ್ಕೊಂಡಿರೋ ಥರ ಅಷ್ಟು ಪೇಮೆಂಟ್ ಏನು ಇರೋದಿಲ್ಲ. ನಾನು ನಿಮಗೆ ಎಂಡಲ್ಲಿ ತೋರಿಸ್ತೀನಿ ಎಷ್ಟು ಬರುತ್ತೆ 1000 ವ್ಯೂಸ್ಗೆ ಅಂಥೇಳಿ. ನೀವೇನಾದರೂ ಯೂಟ್ಯೂಬ್ ಚಾನೆಲ್ನ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಇದಕ್ಕೆ ಯಾವುದೇ ಇನ್ವೆಸ್ಟ್ಮೆಂಟ್ ಇರಲ್ಲ, ಜಸ್ಟ್ ನಿಮ್ಮ ಮಾತು, ಮಾತಿನ ಶೈಲಿ ಚೆನ್ನಾಗಿದ್ದರೆ ಇನ್ನೇನು ಬೇಕಾಗಿಲ್ಲ. ಜನ ತನ್ನಿಂದ ತಾನೇ ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ವಾಚ್ ಟೈಮ್ ಕೂಡ ಆಗುತ್ತೆ. ತುಂಬ ಜನಕ್ಕೆ ಡೌಟ್ ಇರುತ್ತೆ ನಮ್ಮ ಚಾನಲ್ ಸಕ್ಸಸ್ ಆಗುತ್ತಾ, ಜನ ನೋಡ್ತಾರಾ ಅಂತ. ಏನಿಲ್ಲ, ಜನರಿಗೆ ಇಷ್ಟ ಆಗೋ ಥರ ಕಂಟೆಂಟ್ ಇರಬೇಕು, ನಿಮಗೆ ಅವರನ್ನು ನಿಮ್ಮ ಹತ್ರ ಸೆಳೆಯುವಷ್ಟು ನಿಮ್ಮ ಮಾತಿನ ಶೈಲಿ ಚೆನ್ನಾಗಿದ್ದರೆ ಸಾಕು, ನಿಮ್ಮ ಚಾನಲ್ ಸಕ್ಸಸ್ ಆಗೇ ಆಗುತ್ತೆ. ನಾನು ಕೂಡ ಎಲ್ಲರ ಥರ ತುಂಬ ಭಯಪಟ್ಟಿದ್ದೆ ನನ್ನ ಚಾನಲ್ ಸಕ್ಸಸ್ ಆಗುತ್ತಾ ಇಲ್ವಾ ಅಂತ. ಸೊ ತುಂಬ ಖುಷಿಯಾಗುತ್ತೆ. ತುಂಬ ಜನ ನನ್ನ ಥರ ಚಾನೆಲ್ನ ಶುರು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರಾ, ತುಂಬ ಡೌಟ್ಸ್ ಇರುತ್ತೆ ಎಷ್ಟು ವ್ಯೂಸ್ಗೆ ಎಷ್ಟು ಬರುತ್ತೆ, ಹೇಗೆ ಮಾನಿಟೈಸೇಷನ್ ಅಂದರೆ ಏನು ಅಂತ ತುಂಬ ಡೌಟ್ಸ್ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಡೀಟೇಲಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಈಗ ಬರ್ತಾ ಇರೋ ಸ್ಯಾಲ್ರಿ ನನಗೆ ಪರವಾಗಿಲ್ಲ, ನನ್ನ ಖರ್ಚನ್ನ ನಾನು ನೋಡ್ಕೋಬೋದು. ಗೊತ್ತಲ್ಲ ಹೆಣ್ಮಕ್ಳಿಗೆ ಅದು ಇದು ಏನಾದರೂ ಖರ್ಚಿದ್ದೇ ಇರುತ್ತೆ. ಸೊ ಎಲ್ಲದಕ್ಕೂ ನಮ್ಮ ಮನೆಯವ್ರನ್ನ ಕೇಳೋ ಬದಲು ನನ್ನ ಖರ್ಚನ್ನ ನಾನು ನೋಡ್ಕೋಬೋದು. ಗೊತ್ತಲ್ಲ ಲೇಡೀಸ್ಗೆ ಏನಾದರೂ ಇದ್ದೇ ಇರುತ್ತೆ ಅದು ಇದು ಶಾಪಿಂಗ್ ಅಂತ. ಸೊ ಅಷ್ಟನ್ನು ಅಂತೂ ನಾನು ಅರ್ನ್ ಮಾಡ್ತಾ ಇದ್ದೀನಿ, ಅದೊಂದು ಖುಷಿ ಇದೆ. ನಾನು ತುಂಬ ದಿನದಿಂದ ಕೇಳ್ತಾ ಇದ್ದ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ನನಗೂ ಕೂಡ ತುಂಬಾ ಆಸೆ ಇತ್ತು ನಾನು ಅರ್ನ್ ಮಾಡಬೇಕು ಅಂತೇಳಿ, ತುಂಬ ಅಂದ್ಕೊಳ್ತಾ ಇದ್ದೆ. ಬಟ್ ನಮ್ಮ ಮನೆಯವ್ರಿಗೆ ಜಾಬ್ ಮಾಡೋ ನನ್ನನ್ನು ಜಾಬ್ ಕಳಿಸೋ ಇಂಟ್ರೆಸ್ಟ್ ಇರಲಿಲ್ಲ.
ಸಾಕು, ನಿನ್ನ ಮಕ್ಕಳನ್ನ ಓದಿಸು, ಮನೇಲಿ ಆರಾಮಾಗಿರು, ಮನೆ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಆರಾಮಾಗಿರು ಅಂತ ಹೇಳ್ತಾ ಇದ್ರು. ಅವ್ರು ಏನೇ ಹೇಳಿದ್ರು ಕೂಡ ನನ್ನ ಮನಸ್ಸಿಗೆ ಸಮಾಧಾನ ಅನಿಸ್ತಾ ಇರಲಿಲ್ಲ, ನಾನು ಜಾಬ್ ಮಾಡಬೇಕಾಗಿತ್ತು ಅನ್ನೋ ಒಂದು ಆಸೆ ಅಂತೂ ಇದ್ದೇ ಇತ್ತು. ಸೊ ಫೈನಲ್ ಆಗಿ ಯೂಟ್ಯೂಬ್ ಚಾನಲ್ ಶುರು ಮಾಡಿದೆ, ಸಕ್ಸಸ್ ಕೂಡ ಆಯಿತು. ನಮಗೆ ಯೂಟ್ಯೂಬಿಂದ ಪೇಮೆಂಟ್ ಬರೋದು ಯಾವ ಥರ ಅಂದರೆ ಆ್ಯಡ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಒಂದೊಂದು ಸಾರಿ ನಮ್ಮ ವಿಡಿಯೋಗೆ ತುಂಬ ಆ್ಯಡ್ಸ್ ಬರ್ಬೋದು, ಒಂದೊಂದು ಸಾರಿ ಬರದೇ ಇರ್ಬೋದು, ಅದ್ರ ಮೇಲೆ ನಮ್ಮ ಪೇಮೆಂಟ್ ಬರೋದು, ಮಂತ್ಲಿ ಪೇಮೆಂಟು. ಈಗ ಲೆಂದಿ ವೀಡಿಯೋಸ್ಗೆಲ್ಲ ಏನಾಗುತ್ತೆ ಅಂದರೆ ತುಂಬ ಆ್ಯಡ್ಸ್ ಬರುತ್ತೆ. ಸೊ ಆ್ಯಡ್ಸ್ ಜಾಸ್ತಿ ಬರೋದ್ರಿಂದ ಪೇಮೆಂಟ್ ಕೂಡ ಜಾಸ್ತಿ ಬರುತ್ತೆ. ಪೇಮೆಂಟ್ ಏನೇ ಇದ್ರೂ ಆ್ಯಡ್ಸ್ ಮೇಲೇ ಡಿಪೆಂಡ್ ಆಗಿರೋದು. ಸೊ ಬನ್ನಿ, 1000 ವ್ಯೂಸ್ಗೆ ಎಷ್ಟು ಬರುತ್ತೆ ನಮಗೆ ಯೂಟ್ಯೂಬಿಂದ ಅಂತ ಶೇರ್ ಮಾಡ್ಕೊಳ್ತೀನಿ. ಸೊ ಸ್ನೇಹಿತರೆ, ನಾನೀಗ 1000 ವ್ಯೂಸ್ಗೆ ಎಷ್ಟು ಯೂಟ್ಯೂಬಿಂದ ದುಡ್ಡು ಬರುತ್ತೆ ಅಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನೇ ನಾನು ಸಿಂಪಲ್ ಮನೆ ಮದ್ದು ವೀಡಿಯೋ ಹಾಕಿದ್ನಲ್ಲ, ಅಷ್ಟೊಂದು ವ್ಯೂಸ್ ಬಂದಿಲ್ಲ, ಅದಕ್ಕೆ ಬಂದಿರೋದು 1800. ಸೊ 1800 ವ್ಯೂಸ್ಗೆ ಎಷ್ಟು ದುಡ್ಡು ಬರುತ್ತೆ ಅಂತ ಈಗ ತೋರಿಸ್ತಿದ್ದೀನಿ. ನೋಡಿ ನೋಡಿ, 1800ಗೆ 1800 ವ್ಯೂಸ್ಗೆ 48 ರುಪೀಸ್ ಬಂದಿದೆ. ಸೊ ಇದ್ರ ಮೇಲೆ ನೀವು ಲೆಕ್ಕಾಚಾರ ಆಗ್ಬೋದು 1000 ವ್ಯೂಸ್ಗೆ ಎಷ್ಟು ಬರುತ್ತೆ, 10,000 ವ್ಯೂಸ್ಗೆ ಎಷ್ಟು ಬರುತ್ತೆ ಅಂತ. ಸೊ ಸ್ನೇಹಿತರೆ, ನಿಮ್ಮೆಲ್ಲರ ಡೌಟ್ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಜೊತೆಗೆ ಹೆಲ್ಪ್ಫುಲ್ ಕೂಡ ಆಗಿರ್ಬೋದು ಯಾರಾದರೂ ಯೂಟ್ಯೂಬ್ ಚಾನಲ್ ಶುರು ಮಾಡಬೇಕು ಅಂತ ಅಂದ್ಕೊಂಡವ್ರಿಗೆ. ಸೊ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಆದಷ್ಟು ಬೇಗ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, ಥ್ಯಾಂಕ್ ಯು.